सप्ताश्वरतमारूढं प्रचण्डं कश्यपात्मजं श्वेतपद्मधरदेवं तं सूर्या प्रणमाम्यं भास्कर ಹರಿಯಲಾರದ ಘೋರ ಸಂದೇಹದಾಪ್ತಿಗಳು ಮುಳುಗಿದೆ ಹರಿಯಲಾರದ ಘೋರ ಸಂದೇಹದಾಪ್ತಿಗಳು ಮುಳುಗಿದೆ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಹೇ ಭಾಸ್ಕರ ಒಂದು ಬಾಂಧವರೆಂಬ ಪಾಶದಿ ಇಂದು ಸಿಲುಕಿ ನೊಂದನಯ್ಯ ಒಂದು ಬಾಂಧವರೆಂಬ ಪಾಶದಿ ಇಂದು ಸಿಲುಕಿ ನೊಂದನಯ್ಯ ಹೀಗಿ ದೋಷ ತಲೆಯದಯ್ಯದೆ ಹೇ ಭಾಸ್ಕರ ನೀಗಿ ಶೋಧನೆಯಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಹರಿಯಲಾರದ ಘೋರ ಸಂದೇಹ ಕರ್ಣ, ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನಾರು ತಾಯಿ? ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಈ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲನೆಯದಾಗಿ ಪರಿಚಯಿಸಿದ ಸ್ತ್ರೀ ನಾನೇ ಕಂದ. ಈ ನಿರ್ಭಾಗ್ಯರನ್ನು ಕುಂತಿ ಎಂದು ಕರೆಯುವರು ಕುಮಾರ. ಕುಂತಿ ಅಂದರೆ ನನ್ನ ಎತ್ತ ತಾಯಿ. ಅಮ್ಮ, ಇದಾ ನಿನ್ನ ಪಾದಗಳಿಗೆ ನಮಸ್ಕರಿಸುವೆನು. ಕೀರ್ತಿಶಾಲಿ ಆಗು ಕಂದ, ಕೀರ್ತಿಶಾಲಿ ಆಗು ಕರ್ಣ. ಕೀರ್ತಿ? ನನ್ನದೆಂತಹ ಕೀರ್ತಿಯಮ್ಮ, ನನ್ನದೆಂತಹ ಕೀರ್ತಿ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ
ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ ಅಮ್ಮ ಕರುಣೆಯ ತೋರಿದೆ ಕುವರನ ಪಡೆದೆ ಕರುಣೆಯ ತೋರಿದೆ ಕುವರನ ಪಡೆದೆ ಎಂದಿಗೆ ಈ ಋಣವ ತೀರಿಸಲೇನಾ ಎಂದಿಗೆ ಈ ಋಣವ ತೀರಿಸಲೇನಾ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಅಮ್ಮ ಜನನಿ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಮಗುವ ಮನಾನಾಗ ಏನೊಂದ ನಾನರಿಯೇ ಮಗುವ ಮನಾನಾಗ ಏನೊಂದ ನಾನರಿಯೇ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ ಕರುಣೆ ನಾ ಮಾಡಿದ ಪರಾಧ ಏನದು ತಾಯಿ ನಾ ಮಾಡಿದ ಪರಾಧ ಏನದು ತಾಯಿ ಆಜ್ಞವ್ಯವಿನಿಸೆ ಜೀವವ ತೋರೆದೆ ಆಕ್ಷಮ್ಯವೆನಿಸೆ ಜೀವವ ತೋರೆದೆ ಮಗನೆಂಬ ಮಮಕಾರ ಅಮ್ಮ ಜನನಿ ಅಮ್ಮ ಮಗನೆಂಬ ಮಮಕಾರ ನಿನಗಿಲ್ಲವೇ ತಾಯಿ ಮಗನೆಂಬ ಮಮಕಾರ ನಿನಗಿಲ್ಲವೇ ತಾಯಿ ಐವರ ಮಾತೆ ನಿನಗಿಹುದೇ ಕೊರತೆ ಐವರ ಮಾತೆ ನಿನಗಿಹುದೇ ಕೊರತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಅಮ್ಮ ಅಮ್ಮ ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ
ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ, ಅಪರಾಧವಾದರೂ ಏನು? ಅಮ್ಮ, ಅಲ್ವ ಜಲಚರಗಳು ಸಹ ಈ ಪಾಪಿ ದೇಹವನ್ನು ತಿನ್ನದೆ ಬಿಟ್ಟವಲ್ಲ. ಅಮ್ಮ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ಸಹ ತಮ್ಮ ಮರಿಗಳನ್ನು ಎಷ್ಟೋ ಮಮಕಾರದಿಂದ ಸಾಕಿಸಲು. ಅಮ್ಮ, ಹೀಗಿರುವಾಗ ಎಲ್ಲರೂ ನನ್ನನ್ನು ಸೂತ, ನೀಚ, ಹೀನ ಕುಲದವನೆಂದು ಯಾಳಿಸುತ್ತಿರುವಾಗ ನೀನಾದರೂ ಬಂದು ನನ್ನ ಮಗ ಸೂತನಲ್ಲ, ನಾನ್ ಜನ್ಮ ಕೊಟ್ಟ ಮಗ ಕ್ಷತ್ರಿಯ ಸಂಜಾತನೆಂದು ಈ ಜಗತ್ತಿಗೆ ತಿಳಿಸಬಹುದಾದ ನೀನು ಏಕಮ್ಮ ಸುಮ್ಮನಾದೆ, ಏಕಮ್ಮ. ಅಮ್ಮ, ಹೋಗಲಿ ಬಿಡು. ನೀನು ನನ್ನ ಎತ್ತ ತಾಯಿ, ಆ ದೈವಕ್ಕೆ ಸಮಾನಳು. ಅಮ್ಮ, ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ, ಪರಮ ಪಾಪಿಯಾಗುವೆನು. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಈ ಮಗನ ನೆನಪು ಬಂತಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಲೋಕಮಾರಕ್ಕೆ ನದಿಯೊಳಗೆ ಸಿದೆ, ಲೋಕಮಾರಕ್ಕೆ ನದಿಯೊಳಗೆ ಸಿದೆ, ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ. ಕಣ್ಣೀರಿನ ಆರಾಧನೆ ಜೀವನ ಈ ವೇದನೆ. ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು. ಕಂದ ಬಾಲ, ನಿನ ತಾಯಿ ನಾನೆನೆಯ, ಈ ಜೀವ ನಿನದೇನೆಯ. ಕರ್ಣ, ನೀನು ಈ ರೀತಿಯಾಗಿ ಮಾತನಾಡಬೇಡ ಕಂದ. ನಾನೀಗಾಗಲೇ ಸಾಕಷ್ಟು ನೊಂದು ಹೋಗಿದ್ದೇನೆ. ಪುನಃ ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಇರಿಯುವವು. ಕರ್ಣ, ಬಾಲ್ಯದಿಂದಲೂ ನೀನು ಪಟ್ಟಿರುವ ಎಲ್ಲ ಕಷ್ಟಗಳಿಗೂ ನಾನೇ ಅಲ್ಲವೇ ಕಾರಣನು. ದಯಮಾಡು, ದಯಮಾಡಿ ಈ ಪಾಪಿಯನ್ನು ಕ್ಷಮಿಸಿ ಬಿಡು ಮಗನೇ, ನನ್ನನ್ನು ಕ್ಷಮಿಸಿ ಬಿಡು. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ಅಮ್ಮ, ನಾನು ಹತಭಾಗ್ಯನಮ್ಮ, ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿಯೇ. ಅಮ್ಮ, ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ಈ ಪಾಪಿಯಾದ ನನಗೆ ಅಂತಹ ಭಾಗ್ಯವೆಲ್ಲಿ ಬರಬೇಕು ತಾಯಿ, ಅಂತಹ ಭಾಗ್ಯವೆಲ್ಲಿ ಬರಬೇಕು? ವತ್ಸ, ಬಿಡಮ್ಮ ನಿನ್ನ ಚಿಂತೆಯನ್ನು. ಆದದ್ದು ಆಗಿ ಹೋಯಿತು, ಅದೆಲ್ಲವನ್ನು ಮರೆತು ಬಿಡು. ಇನ್ನು ಮುಂದಾದ್ರೂ ನಿನ್ನ ಸಹೋದರನ್ನು ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಇನ್ನು ಮುಂದಾದ್ರೂ ನಿನ್ನ ಸಹೋದರನ್ನು ಸೇರಿ ಸೌಖ್ಯವಾಗಿ ಬಾಳು ಕರ್ಣ.
ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ನಡೆಸಿಕೊಡುವೆನು. ಆದರೆ ನಾನು ಜೀವಿಸಿರುವ ತನಕ ಆ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ, ಮಾತ್ರ ಮಾಡಲಾರೆ. ಕರ್ಣ, ವೈರಿಗಳಾದ ಕವರೊಡನೆ ಸೇರಿ ಅವರಿಗೆ ಕೈಯಡನ್ನು ಬಗೆಯಬೇಡ, ಅವರಿಗೆ ಸೌಭ್ರಾತೃ ದಾನ. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು. ಆ ಪರನಾಥನು ನನ್ನನ್ನೇ ನಂಬಿ ಶುದ್ಧ ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತಕಿಂತಲೂ ಕಡೆಯಾಗುವುದಿಲ್ಲವೇ ತಾಯಿ? ಇದರಿಂದ ನಾಳೆ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ, ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನಿಂತ ನೀಚ ಎಂದು ತಲೆಬಾಗಿ ಶಪಿಸದಿಹರೆ. ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡಬೇಕು ತಾಯಿ, ಹಿತಬೋಧನೆಯನ್ನು ಮಾಡಬೇಕು. ನಿಶ್ಚಯ ಕಂದ, ನಿನ್ನ ಮಾತುಗಳೆಲ್ಲವೂ ನಿಶ್ಚಯವೇ. ಕರ್ಣ, ಪಾಂಡವರಿನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ಅವರ ಯೋಗಕ್ಷೇಮವು ನಿನ್ನ ಯೋಗಕ್ಷೇಮವಲ್ಲವೇ? ನೀವು 6 ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ಣಾರೆ ಕಂಡು ಸಂತೋಷ ಪಡಬಾರದೇ ಕರ್ಣ? ಅಮ್ಮ, ಇದುವರೆಗೂ ಪಾಂಡವರು ನನ್ನ ಸಹೋದರರೆಂಬ ಭಾವನೆಯೂ ನನ್ನಲ್ಲಿರಲಿಲ್ಲ. ಅಮ್ಮ, ನೀನು ಎಳೆಯತನದಲ್ಲಿ ನಿಷ್ಕರುಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದು ಪುನಃ ಚಿಗುರುವುದೇ ತಾಯಿ, ಪುನಃ ಚಿಗುರುವುದೇ. ಮಮಂ ಪ್ರಣಾಯಿ ಪಾಂಡವಂ ಎಂದು ಆ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವಿಲ್ಲುವುದು. ಬಿಡಮ್ಮ ನಿನ್ನ ಚಿಂತೆಯನ್ನು. ನೀನು ಆ ದುರ್ಯೋಧನ ನನ್ನ ಪಾಂಡವರಲ್ಲಿ ದ್ವೇಷವನ್ನಿಟ್ಟಿರುವಾಗ ಇನ್ನು ನಾನು ಭಯಪಡದೆ ಹಾಗೆ ಹೇಗೆ ಇರಲಿ ಕರ್ಣ? ಹೋಗಲಿ ಬಿಡು, ನಿನಗೆ ಅವರೊಂದಿಗೆ ಕೂಡಿ ಬಾಳುವ ಇಷ್ಟವಿಲ್ಲವಾದ್ರೂ ಸರಿ. ಅಮ್ಮ, ಕಡೆ ಪಕ್ಷ ಯುದ್ಧದಲ್ಲಿ ಪರೋನ್ಮುಖನಾಗಿ ಬಿಡು ಕರ್ಣ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೇನಾದರೂ ಕೇಳ್ತಾಯಿ, ನಡೆಸಿಕೊಡುವನು. ನಾನು ಜೀವಿಸಿರುವ ತನಕ ಆ ಸ್ವಾಮಿ ದ್ರೋಹವನ್ನು ಮಾತ್ರ ನಾನು ಮಾಡಲಾರೆ ತಾಯಿ. ಕುಮಾರ. ಅಮ್ಮ, ಹೌದಮ್ಮ, ಹೌದು. ಆದರೆ ಆತನಿಗೆ ನನ್ನ ಮೇಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ನಿನ್ನ ಸಹಿತ ಈ ಪ್ರಪಂಚವೆಲ್ಲವೂ ನನ್ನನ್ನು ಜೋಡಿಸಿ ಬಿಟ್ಟಿದ್ದಾಗ ಈ ಕುಲಹೀನನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದವನಲ್ಲವೇ? ತನ್ನ ಪ್ರಾಣದ ಪ್ರಾಣದಂತೆ ಆ ಹೃದಯದ ಸಕನಂತೆ ನನ್ನನ್ನೇ ನಂಬಿದ್ದ ಊರಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಸರ್ವದಾ ಆಗಲಾರದು. ನಾನು ಪರಾನ್ಮುಖನಾಗಲಾರೆ ತಾಯಿ. ಹಾಗಾದ್ರೆ ಯುದ್ಧದಲ್ಲಿ ಪಾಂಡವರಿನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅಮ್ಮ, ಅವರನ್ನು ಉಳಿಸಿಕೊಡು ಮಗನೇ, ಅವರನ್ನು ಉಳಿಸಿಕೊಡು. ಅಮ್ಮ, ಅಮ್ಮ, ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಅಮ್ಮ, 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 ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಕಡಲ ತೀರಗಳು ಕಡಿದು ಹೋಗಲಿ, ವಾನು ಭೂಮಿಯೇ ಬಿರಿದು ನಿಲ್ಲಲಿ. ಅಮ್ಮ, ಕಡಲ ತೀರಗಳು ಕಡಿದು ಹೋಗಲಿ, ವಾನು ಭೂಮಿಯೇ ಬಿರಿದು ನಿಲ್ಲಲಿ. ಈ ದೇಹವೇ ದೂರಾಗಲಿ, ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು, ಬಿಡ
ನದಿಯ ತೀರದಿ ಪ್ರಾಣ ಉಳಿಯಿತು, ನನ್ನ ಸ್ವಾಮಿಯ ಸ್ನೇಹ ಬೆಳೆಯಿತು. ನದಿಯ ತೀರದಿ ಪ್ರಾಣ ಉಳಿಯಿತು, ನನ್ನ ಸ್ವಾಮಿಯ ಸ್ನೇಹ ಬೆಳೆಯಿತು. ನಿಮ್ಮತೆಯು ಮರೆಯಿತು, ಸೋದರ ತೊರೆಯಿತು, ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು. ಅಮ್ಮ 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 ಅಮ್ಮ, ನಿನಗಿದು ತರವೇನಮ್ಮ, ನಿನಗಿದು ತರವೇನಮ್ಮ. ದುರದಳರ್ಜುನ ಶರಕ್ಕೆ ದರ್ಪಣ, ನನ್ನ ಸ್ವಾಮಿಯ ಸ್ನೇಹ ದರ್ಪಣ. ದುರದಳರ್ಜುನ ಶರಕ್ಕೆ ದರ್ಪಣ, ನನ್ನ ಸ್ವಾಮಿಯ ಸ್ನೇಹ ದರ್ಪಣ. ನಾಣೆಗೂ ನಾಣೆಗೂ ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು. ಅಮ್ಮ ಅಮ್ಮ ನಿನಗಿದು ತರವೇನಮ್ಮ, ನಿನಗಿದು ತರವೇನಮ್ಮ. ಅಮ್ಮ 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 ಅಮ್ಮ, ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಕಣ್ಣೆದುರು ಬಂದರೂ ಸಹ ನಾನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ ತಾಯಿ. ಅಮ್ಮ, ಸಾವಿರಾನೆಗಳ ಬಲವುಳ್ಳ ರುದ್ರಾಂತ ಸಂಭೂತನಾದ ಆ ಭೀಮಸೇನನು ತನ್ನ ಗದೆಯಿಂದ ನನ್ನ ತಲೆಯನ್ನು ನುಚ್ಚು ನೂರು ಮಾಡಲು ಬಂದರು ನಾನು ಕೈ ಮಾಡುವುದಿಲ್ಲ ತಾಯಿ. ಅಮ್ಮ, ಇನ್ನ ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರಿಗೆ ಎಂದಿಗೂ ಕೇಡನ್ನು ಬಯಸುವುದಿಲ್ಲ ತಾಯಿ, ಕೇಡನ್ನು ಬಯಸುವುದಿಲ್ಲ. ಅಮ್ಮ, ಆದರೆ ಪಾರ್ಥ, ಫಲ್ಗುಣ, ಧನಂಜಯ, ಕಿರೀಟಿ, ಸವ್ಯಸಾಚಿ, ಭೀಮತ್ಸು, ಶ್ವೇತವಾಹನ, ಗಾಂಡೀವಿ, ಅರ್ಜುನ, ವಿಜಯ ಎಂದು ರಥನಾಮಗಳಿಂದ ಕೂಡಿ ದುರಂಕಾರದಿಂದ ಮೆರೆಯುತ್ತಿರುವ ಆ ನನ್ನ ಪರಮ ವೈರಿ ಅರ್ಜುನನ್ನು ಮಾತ್ರ ಉಳಿಸಲಾರೆ ತಾಯಿ. ಇದೇನಿದು ಹೀಗೆ ಹೇಳುತ್ತಿರುವೆ? ಹೌದಮ್ಮ, ಹೌದು. ಆತನೊಡನೆ ನಾನು ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಅಮ್ಮ, ಆಗ ನನ್ನ ಜನ್ಮವು ಸಾರ್ಥಕವಾಗುವುದಮ್ಮ, ಸಾರ್ಥಕವಾಗುವುದು. ಅಮ್ಮ, ಅರ್ಜುನನಿಂದ ಒಂದು ವೇಳೆ ನಾನೇ ಮೃತಪಟ್ಟರು, ನನ್ನಿಂದ ಅರ್ಜುನನೇ ಮೃತಪಟ್ಟರು. ಅಮ್ಮ, ನಿನಗೆ 5 ಜನ ಮಕ್ಕಳು ಉಳಿದರಮ್ಮ. ಬಿಡಮ್ಮ ನಿನ್ನ ಚಿಂತೆಯನ್ನು, ಬಿಡಮ್ಮ. ಹೋಗಲು ಬಿಡು. ಕಡೆಯದಾಗಿ ನಿನ್ನ ತಾಯಿ ಒಂದೇ ಒಂದು ಮಾತನ್ನಾದರೂ ನಡೆಸಿಕೊಡುವೆಯಾ? ಅಮ್ಮ, ಅದೇನು ಹೇಳು ತಾಯಿ, ಖಂಡಿತವಾಗಿ ನಡೆಸಿಕೊಡುವೆನು, ಸತ್ಯವಾಗಿ ನಡೆಸಿಕೊಡುವೆಯಾ? ಅಮ್ಮ, ನಿನ್ನ ಮಗನಾಗಿ ಜನಿಸಿ ಜನನಿ ನಿನ್ನ ಮಗನಿವನೋ, ಉಸಿಯಾಡುವನೇನು. ಜನನಿ ನಿನ್ನ ಮಗನಿವನೋ, ಉಸಿಯಾಡುವನೇನು. ಅಮ್ಮ, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಅಮ್ಮ, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು.
ಎಂತಾದರೂ ಸರಿಯೇ ನಡೆಯಿಸುವೆನು ನಾನಿನ್ನ ನುಡಿಯ. ಸತ್ಯವೇ? ಹೌದು ಅಮ್ಮ, ಹೌದು. ಎಂತಾದರೂ ಸರಿಯೇ ನಡೆಯಿಸುವೆನು ನಾನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ಇನ್ನಿ ಪಾದ ಕಮಲದಾಣೆ ಜನನಿ. ಕುಮಾರ, ಆಯುಷ್ಯವಿದ್ದವರು ಎಲ್ಲಿಯಾದ್ರೂ ಹೋಗಿ ಬದುಕಿಕೊಳ್ಳುವ ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಆದ್ರೆ ನೀನು ಮಾತ್ರ ಮುಂದೆ ಬರುವ ಯುದ್ಧದಲ್ಲಿ ದೊಡ್ಡ ಮಾಡುವನು ಪುನಃ ತೊಡಬೇಡ, ಪುನಃ ತೊಡಬೇಡ. ಸುಯೋಧನ, ಈಗಲೀಗ ನೀ ಕೆಟ್ಟೆ. ಅಷ್ಟದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಆ ಮುನಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನು ಕಪಟ ಮೋಸದಿಂದ ನನ್ನ ವಜ್ರದ ಕವಚವನ್ನೇ ಅಪಹರಿಸಿದನು. ನಿನ್ನ ದುರಾದೃಷ್ಟಕ್ಕೆ ವಿದುರನು ಸಭೆಯಲ್ಲಿ ಬಿಲ್ಲನ್ನು ಮುರಿದು ಬಿಸಾಡಿದನು. ಈಗ ಶ್ರೀಕೃಷ್ಣ ಪರಮಾತ್ಮನು ನನ್ನದ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿಯು ತೊಟ್ಟ ಬಾಣವನ್ನು ತೊಡಬೇಡವೆಂದು ವಾಗ್ದಾನವನ್ನು ಪಡೆದಿಗಳು. ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿದೆ. ಮಾಡಲಿ ಮಾಡಲಿ, ಪೌರುಷದ ತನಕ ಹೋರಾಡಿ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿಯೇ ಮಡಿಯುವೆನು. ಉಳಿದಿದ್ದು ಆ ದೈವ ಇಚ್ಛೆ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವೂ ಫಲಿಸಿತು. ಈ ಯುದ್ಧದಲ್ಲಿ ನಮಗಿನ್ನೂ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷದಂತಾಗಲಿ. ಹೋಗಿ ಬಾ ತಾಯಿ. ಹಾಗೆ ಆಗಲಿ. ಕರ್ಣ, ಅಮ್ಮ ಅಮ್ಮ ಸ್ವಲ್ಪ ಹೀಗೆ ಬಾ ತಾಯಿ. ಹೇಳು ಕಂದ. ಎತ್ತ ತಾಯಿಯ ಪ್ರಥಮ ದರ್ಶನವೂ ಇಂದಾಯಿತು. ಬಹುಶಃ ಹಿಂದೇ ಆಯಿತು ಎಂದು ತೋರುವುದು. ಅಂತಿಮ ದರ್ಶನವು ಹಿಂದೆ ಎಂದು ತೋರುವುದು. ಅಮ್ಮ, ಪುನಃ ನಿನ್ನನ್ನು ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ, ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನು ನೆನೆಸಿಕೊಡಬೇಕೆಂದು ಬಲು ವಿನಯದಿಂದ ಕೇಳಿಕೊಳ್ಳುವೆನು ತಾಯಿ, ಕೇಳಿಕೊಳ್ಳುವೆ. ಅದೇನೆಂದು ಕೇಳು ಕಂದ. ಅಮ್ಮ, ಈ ಮಹಾಭಾರತ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಅಮ್ಮ ಯಾರಲ್ಲಿಯೂ ಹೇಳಬೇಡ ತಾಯಿ. ಅಮ್ಮ, ದೈವ, ಹೌದಮ್ಮ, ಹೌದು, ದೈವವಶಾತ್ ಒಂದು ವೇಳೆ ಈ ಯುದ್ಧದಲ್ಲಿ ನಾನು ಮರಣ ಹೊಂದಿದರೆ ಅಮ್ಮ, ಬೇಡ ಕರ್ಣ. ಸತ್ಯಸಂಧನಾದ ಧರ್ಮರಾಯನ ಕೈಯಲ್ಲಿ ನನ್ನ ಉತ್ತರಾದಿ ಕ್ರಿಯೆಗಳನ್ನು ಮಾಡಿಸಬೇಕೆಂದು ಕೇಳಿಕೊಳ್ಳುವೆನು ತಾಯಿ, ಕೇಳಿಕೊಳ್ಳುವೆನು. ಆದ್ರೆ ಇಂತಹ ಸಂಕಟ ನಾಶಗಳಿಂದಲೇ ಈ ಧರ್ಮ ಸಾಮ್ರಾಜ್ಯ ಸ್ಥಾಪನೆ ಆಗುವುದಾದ್ರೆ ಅಂತಹ ಸಾಮ್ರಾಜ್ಯವೇ ಈ ಪ್ರಪಂಚದಲ್ಲಿ ನಾಶವಾಗಿರ್ತದೆ. ನಾನಿನ್ನು ಬರಲಿಕ್ಕಂತ ಅಮ್ಮ, ಅಮ್ಮ, ನಾನಿನ್ನು ಬರುತ್ತೇನೆ ಕರ್ಣ. ಅಮ್ಮ, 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 ನಿನ್ನ ಮೊಗವನು ಈ ಯುಗದಿ ಕಾಣಲಹುದೇ ಎಂದು. ಅಮ್ಮ, ನಿನ್ನ ಮೊಗವನು ಈ ಯುಗದಿ ಕಾಣಲಹುದೇ ಎಂದು. ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದು ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದು. ಅಮ್ಮ, ಅಮ್ಮ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ. ನೀರಿನ ಮೊಗವನು
ಬಗೆ ಬಗೆಯಳು ನೊಂದು ಕಣ್ಣೀರ ಬರೆದೆ ಬಗೆ ಬಗೆಯಳು ನೊಂದು ಕಣ್ಣೀರ ಬರೆದೆ ಮಗನೇ ಕಂದ ಹೋಗಿ ಬರುವೆನೋ ಕಂದ ಹೋಗಿ ಬರುವೆನೋ ಹೋಗಿ ಬರುವೆಯಾ ಅಮ್ಮ ಹೋಗಿ ಬರುವೆಯಾ ಹೋಗಿ ಬರುವೆನೋ ಕಂದ ಹೋಗಿ ಬರುವೆನೋ ಹೋಗಿ ಬರುವೆಯಾ ಅಮ್ಮ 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 ಹೊರಟೇ ಹೋದಳು ನನ್ನನ್ನು ಆಡದ ತಾಯಿ ಹೊರಟೇ ಹೋದಳು ಈ ಈ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದ ಮನುಷ್ಯನು ಬದುಕಿದ್ದೆಯೂ ಪ್ರಯೋಜನವಿಲ್ಲ. ನಾನೀಗಲೇ ಇದ್ದ ಭೂಮಿಗೆ ಹೋಗಿ ಪೌರುಷದ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಅರೆಯವನಳಿಸಿ ಜರೆಯವರಿಸಿ ಮರಣವ ಹೊಂದುವ ಅರೆಯವನಳಿಸಿ ಜರೆಯವರಿಸಿ ಮರಣವ ಹೊಂದುವ ಮರಣವ ಹೊಂದುವ ಲೋಕ ಸುಖ ವ್ಯಾಕುಲಮಯ ಜೀವ ಲೋಕ ಸುಖ ವ್ಯಾಕುಲಮಯ ಜೀವ ಮಾನವ ಜೀವನದ ಪವಣೆಯ ಮೂಲವನರಿತು ಪರಿಹರಿಸೆ ಮಾನವ ಜೀವನದ ಪವಣೆಯ ಮೂಲವನರಿತು ಪರಿಹರಿಸೆ ಜ್ಞಾನ ವಿಜ್ಞಾನ ಒಂದೇ ಸಗನ ಜ್ಞಾನ ಭರಣ ಭವ ಭಯ ಅರಣ ಜ್ಞಾನ ವಿಜ್ಞಾನ ಒಂದೇ ಸಕನ ಧ್ಯಾನ ಭರಣ ಭವ ಭಯ ಅರಣ ಲೋಕ ಸುಖ ವ್ಯಾಕುಲಮಯ ಜೀವ ವಿಧಿ ರೋಗವು ದೇಹದ ಭೋಗ ಫಲ ರೋಗಿಯ ತಪವೇ ಮೋಕ್ಷಕ್ಕೆ ಮೂಲ ಎಲೆ ಜೀವ ರೋಗವು ದೇಹದ ಭೋಗ ಫಲ ರೋಗಿಯ ತಪವೇ ಮೋಕ್ಷಕ್ಕೆ ಮೂಲ ಎಲೆ ಜೀವ ಎಲೆ ಜೀವ ಎಲೆ ಜೀವ ಎಲೆ ಜೀವ ಮುಗಿಲಿಗೆ ಹಾರಲೇ
ಓ ರಾಣಿ ಮನ ತಣಿಸೆ ಚಿನ್ಮಯ ಗುಣವೇ ಓ ರಾಣಿ ಬಾರಿನ ಬಾಳಿನ ಭಾಗ್ಯದ ನಿಧಿಯೇ ಒದಗಿ ಬಂದ ಸಿರಿಯೋಗದ ಸಿರಿಯೇ ಬಾರಿನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲವು ಗರಿಯೇ ನಯನ ಕಂಗೊಳಿಸುವ ನವಿಲವು ಗರಿಯೇ ನಲಿಯುತ್ತ ಬಾ ಕುಣಿಯುತ್ತ ಬಾ ನಲಿಯುತ್ತ ಕುಣಿಯುತ್ತ ಜಗವ ಮರೆಸಿ ನಾವು ಹಾಡುವ ಬಾ ಓ ರಾಣಿ ಪರ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಪ್ರಾಣೇಶ್ವರ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಸ್ವಾಮಿ. ಉತ್ತರ ಪ್ರಾಣೇಶ್ವರ, ನಿನ್ನ ದೇವರ ದರ್ಶನವೇನು ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನ ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನುಳಿದಿದೆ ಪ್ರಿಯ? ಉತ್ತರ ಪ್ರಾಣೇಶ್ವರ, ನಾನು ಕೇಳಿದ್ದು ಅದನ್ನಲ್ಲ, ಆಹಾ, ನಿನ್ನ ಹೃದಯದ ಪ್ರೇಮ. ಅಬ್ಬಬ್ಬಾ, ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ ಸ್ವಾಮಿ? ಪುನಃ ಕೊಡುವ ಅಗತ್ಯವಿದೆ ಪ್ರೇಯಸಿ. ಪ್ರಾಣೇಶ್ವರ, ವಸಂತನಾಗಮಿತೆ ಪ್ರೇಯಸಿ, ಪ್ರಾಣೇಶ್ವರ, ಕುಳಿತುಕೊಳ್ಳೋಳಾರು. ಆಹಾ, ವಸಂತನಾಗಮಕ್ಕೆ ಕೋಗಿಲೆ ಗಾಯನ, ಕೋಗಿಲೆ ಗಾಯನಕ್ಕೆ ವಸಂತನಾಗಮವೋ. ಆಹಾ, ಪ್ರಿಯತಮ, ಏಕೆ ವಸಂತನಾಗಮಕ್ಕೆ
ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತನ ಗನವ ನೀನೆ ವಸಂತ ನಾನು ಕೋಗಿಲೆ ನಾನು ವಸಂತ ನೀನೆ ಕೋಗಿಲೆ ಲಾ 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 la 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 ಮಹಾ ಸಂತೋಷ ಗಿರಿಯಿಂದ ದಾರಿ ದಾರಿ ಜಲಪಾತವಾಗಿ ತುಮಕಿ ಗಿರಿಯಿಂದ ದಾರಿ ದಾರಿ ಜಲಪಾತವಾಗಿ ಗಿರಿಕಂಗೆ ರೂಪದಿ ಬಂದರೇನೋ ಆರೋಹಣ ಅವಲೋಹಣ ಆಲಾಪನೆಯಾಗಿ ಆರೋಹಣ ಅವಲೋಹಣ ಆಲಾಪನೆಯಾಗಿ ಪುಷ್ಪರ ಸಂಗೀತದ ರಾಗ ಮಧುರವಾಗಿ ಪುಷ್ಪರ ಸಂಗೀತದ ರಾಗ ಮಧುರವಾಗಿ ನಿನ್ನ ಸೇರಲು ಭವತರಂಗವಾಗಿ ಪ್ರೇಯಸಿ ಕೋಪವೇ ಇಲ್ಲವಲ್ಲ ಸ್ವಾಮಿ. ಏಕೆ ಪ್ರೇಕ್ಷಕರಿಲ್ಲವೆಂದು ಕೋಪವೇ ಇಲ್ಲವಲ್ಲ ಸ್ವಾಮಿ, ಇವರೆಲ್ಲ ಪ್ರೇಕ್ಷಕರಲ್ಲವೇ ಸ್ವಾಮಿ. ವಸಂತನ ಗಮಕ್ಕೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತನ ಗಮವ ನೀನೆ ವಸಂತ ನಾನೇ ಕೋಗಿಲೆ ನಾನೇ ವಸಂತ ನೀನೆ ಕೋಗಿಲೆ ಲಾ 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 ಉತ್ತರ ನಾನದನ್ನು ಬಲ್ಲೆನು. ಆದರೆ ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಹೃದಯದ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಉತ್ತರ ಹತ್ತ ನೋಡು, ಎಲ್ಲಿ ಸ್ವಾಮಿ? ಪಕ್ಷಿಗಳು ಹೊಸ ಹೊಸ ಗಾನದಿಂದ ಸೃಷ್ಟಿಕರ್ತನನ್ನೇ ಹಾರೈಸುವು. ಪ್ರಿಯೇ, ಇತ್ತ ನೋಡು, ಪಕ್ಷಿಗಳು ಹೊಸ ಹೊಸ ಗಾನದಿಂದ ಸೃಷ್ಟಿಕರ್ತನನ್ನೇ ಹಾರಾಧಿಸುವು. ಕಾಣುತ್ತಿಲ್ಲವಲ್ಲ ಸ್ವಾಮಿ? ಅಲ್ಲಿ ಕಾಣುತ್ತಿದೆಯಲ್ಲ, ಅದು ಅಲ್ಲದೆ ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಪ್ರೇಮದ ವಿಚಾರವು ಹಾಗೆ. ಉತ್ತರ ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣ ವಿಕರ್ಷಣ ಪ್ರೇಮ ಸಜೀವಗೊಳಿಸುತ್ತಾರೆ. ಪ್ರಿಯೇ, ನೆನ್ನೆಯ ದಿನ ನಾವು ತೀವ್ರ ವಿಯೋಗ ಶೋಕದಿಂದ ದಗ್ಧರಾಗಿದ್ದೆವು. ಆದರೆ ಈ ದಿನ ಪುನಃ ಸಮ್ಮಿಳಿತರಾದೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಉತ್ತರ ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ ಸ್ವಾಮಿ? ಬನ್ನಿ, ಈ ಪೀಠದಲ್ಲಿ ಕುಳಿತು ಈ ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ ಸ್ವಾಮಿ. ಪುನಃ ಸ್ವಾಮಿ. ಪ್ರಿಯೇ,
ಸಂತೋಷವೇ ಸ್ವಾಮಿ? ಇಲ್ಲ ಪ್ರೇಯಸಿ. ಏಕೆ ಸ್ವಾಮಿ? ಅಬ್ಬಬ್ಬಬ್ಬ. ಓ, ಪ್ರೇಮದ ಪೂಜಾರಿ, ಬಾರಿನ ಪೂಜಾರಿ, ಬಂದಿರಲು ಅನುಮತಿ, ಬಂದಿರಲು ಅನುಮತಿ, ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಅಲ್ಲಿ ಏನಿಲ್ಲವಲ್ಲ ಸ್ವಾಮಿ? ಹೇಗೆ ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಬರೀ ಸುಳ್ಳು ಸ್ವಾಮಿ ನೀವು. ಇಲ್ಲ ಪ್ರೇಯಸಿ. ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಗಾನ ಸಾಮ್ರಾಜ್ಯದ ರಾಣಿಯು ನೀನು. ಗಾನ ಸಾಮ್ರಾಜ್ಯದ ರಾಣಿಯು ನೀನು. ನಾದ ಸೌಂದರ್ಯವೇ ನಿನ್ನ ಆಭರಣವೇ. ಉಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಉಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಗೆಜ್ಜೆ ನಿನ್ನ ಕಾಲಿನಲೆ ನಲಿದಿದೆ ಗಲ್ಗಲ್ ಎನ್ನುತ್ತಲೇ. ಗೆಜ್ಜೆ ನಿನ್ನ ಕಾಲಿನಲೆ ನಲಿದಿದೆ ಗಲ್ಗಲ್ ಎನ್ನುತ್ತಲೇ. ಆನದ ಸತ್ತಿರ ನನ್ನ ಮನದಲ್ಲಿ ಕುಣಿದನು ಮದನ. ಆನದ ಸತ್ತಿರ ನನ್ನ ಮನದಲ್ಲಿ ಕುಣಿದನು ಮದನ. ನಮ್ಮ ಈ ಸಂಗಮಕ್ಕೆ ಆ ಸದ್ದೇ ಸೋಪಾನ. ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಗಾನ ಸಾಮ್ರಾಜ್ಯದ ರಾಣಿಯು ನೀನು. ನಾದ ಸೌಂದರ್ಯವೇ ನಿನ್ನ ಆಭರಣವೇ. ಉಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಉಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ.
ಬಯಸಿ ಏತಮ್ಮ ಕಟ್ಟ ಕಡೆಯದಾಗಿ ನಿನ್ನ ಮನಸ್ಸನ್ನು ಸಂತೋಷಗೊಳಿಸಲು ನನ್ನದೊಂದು ಗಾನವನ್ನು ಕೇಳಿದೆಯಾ? ಹಾಗೆ ಆಗಲಿ ಸ್ವಾಮಿ, ಬೇಗ ಹೇಳುವರಾಗಿ ಸ್ವಾಮಿ. ಓ ಸುಮ ಬಾಲೆ ಆಹಾ ಮಧುಮಯ ಲೀಲೆ ಆಹಾ. ಜನಮಯ ಮಂದಿರಕ್ಕೆ ನಲಿಯುತ್ತ ಬಾರೆ. ಯಾ ಓ ಸುಮ ಬಾಲೆ ಮಧುಮಯ ಲೀಲೆ ಜನಮಯ ಮಂದಿರಕ್ಕೆ ನಲಿಯುತ್ತ ಬಾರೆ. ಓಹೋ ಆಹಾ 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 ಗಿಳಿಕೋಗಿಲಗಳ ಕಿಲಿಕಿಲಿಗಾನ ನವಿಲಿನ ನಾಟ್ಯದ ಕಲರವ ಮೋಹನ. ಗಿಳಿಕೋಗಿಲಗಳ ಕಿಲಿಕಿಲಿಗಾನ ನವಿಲಿನ ನಾಟ್ಯದ ಕಲರವ ಮೋಹನ. ದರೆಗೆ ಸ್ವರ್ಗವೇ ಇಳಿದು ಬಂದಿದೆ. ದರೆಗೆ ಸ್ವರ್ಗವೇ ಇಳಿದು ಬಂದಿದೆ. ಪ್ರಣಯದ ಸರಿಗಮ ಹಾಡುತ್ತ ಬಾರೆನೆ. ಪ್ರಣಯದ ಸರಿಗಮ ಹಾಡುತ್ತ ಬಾರೆನೆ. ಓಹೋ ಹೋ ಆಹಾ ಓಹೋ ಆಹಾ ಅಕ್ಷರ ನಾಚುವ ಈ ನಿನ್ನ ಮೋಹಕ. ಅಕ್ಷರ ನಾಚುವ ನಿನ್ನ ಮೋಹಕ. ಮೈಯ ಮಾಟಗೆ ನಾಂದರಗಾದನೆ. ಅಪ್ಸರ ನಾಚುವ ನಿನ್ನ ಮೋಹಕ. ಮೈಯ ಮಾಟಗೆ ನಾಂದರಗಾದನೆ. ಯುಗ ಯುಗ ಅಲ್ಲದ ಈ ಅನುಬಂಧ. ಯುಗ ಯುಗ ಇಲ್ಲದ ಈ ಅನುಬಂಧ. ಮೋಹಕ ನಜತೀರಿ ನಲಿಯುತ್ತ ಬಾರನೆ. ಮೋಹಕ ನಯದೀರಿ ನಲಿಯುತ್ತ ಬಾರನೆ. ಓಹೋ ಆಹಾ